bro? Halo nih bro, inon baik bro? Hai, gagal bro, mana bro? Ya lihat inon baik bro? Ini apa kita? Aduh, parah ini bro. Lanjut aja deh, ini kurang main sosok waktu ini. Follow mari aja. Kita mau balik kok. Kalau itu tidak ada dalam surat. Ada kan? Jual menit ini, jual ini kongbeko, tiket kasih lah. Hari kemarin ini, jual itu martan itu, jual tos tinggal tinggal itu, tos tinggal dia kacau. Kalau nol kali kacau na. Ayo, ayo matu. Ayo, ayo. Alah kita nanti. Mai suruh jual terbentir dia warga. Parking ga, baik kalau di dalam parking mana? Hai. Hai, jauh juga lah. Jauh juga, awak sekitar jauh terus tinggal di sini nolile. Ini malam orang peranikalnya. Ini malam orang peranikalnya. Ayo, Andro. Nolile, nampak dengan kita. Ayo, Andro. Nolile, nanyain lah. Malam orang peranikalnya. Ayo, nanyain dengan kita. Bani maga, makan apa makan? Ini maga, road ini entry lah. Ini board kita lah. Nolile maga. Malakar underground dah sampai ko. Mai suruh bukan ayah ke suaga ta. Bukan ayah ke suaga ta. Jiwa kan underground mari tara. Cana ke? Cara aite. Malakar hong tadi bukan. No, no, mani malakar hong. Video mana tu? Video mana tu? Underground mana dek? Sambuye. Hello friends, you bring lihat. Hello friends, you. Ini kalau student buat dalam tahun semua ada masa gitu bentuk. Gimana kamu hotel itu? Mari lepas lagi tu nanti lagi. Jangan hingga. Tiket kontrol. Ini rahan tentu tiketnya ni berapa? Berapa lagi lah? Mana? Mana? Kerja. Kerja usaha. Mana kerja? Aitu. Mana kerja? Ah kerja gua pening marta. Tiket tahu mana mana kerja ini lagi. Kau makan tak sampai kerja? Ima agak. Ah. Mana kerja pun betul. Oke. Ada itu ya sembilan. Mana kalian mau tanya dia makan? Hai. Pun security checking. Ingat, ingat, ingat call baru. Halo, ilo cerita ni lekut. Oh, mana leh? Cerita ni, mail kau tu dah. Kita kalau sound do, pala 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 pala, kita sedih. Cana ge? Ini yang lain kan orang tu. Billy do, Billy guna kiri nanti berapa? Berapa? Anjol de. Billy guna kiri. Arah? Ada apa? Jadi kalau kus kus aye, kaya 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 yang tanda tapi. Wait dengan, wait dengan. Hi bro, hi friend. Ini gili kalau nanti nanti orang nanti. Jadi yang ada orang itu gili kalau, kalau korang korang. Ini kanan sekarang tu dah sama ngetek game tu. Unde unde deh. Bejar aku kat sini. Alkan sini tu, ini deh hakik. Dah sama ngetek hakik. Unde mandu. Lah, ini rantau tu berjerikar. Berjerikar. Nuri jepun ini deh.
लवबर्स ही लेवे ವೈಟ್ ನವಿಲ್ಗಳು ನೋಡಿದ್ರೆ ಮಾತ್ರ ನೋಡಿ ಬನ್ನಿ ಹಲೋ ನೀನು ಇಷ್ಟು ಅಂತ ನಂಗೆ ವೈಟ್ ನವಿಲ್ ಇದು ಸಾರಸ್ ಕ್ರೇನ್ ಅಂತ ಸಾರಸ್ ಕ್ರೇನ್ ನಮ್ಮ ಕಡೆ ಎಲ್ಲ ನವಿಲ ಕೊಕ್ಕರೆ ಅಂತ ಕರಿತೀವಿ ಕತ್ತೆ ತೋ ಹಾಯ್ ಮಾಡು ಹಾಯ್ ಪಕ ಪಕ್ಷಿ ಹೆಸರು ಕೇಳಿದೀವಿ ಅಷ್ಟೇ ನೋಡಿರ್ಲಿಲ್ಲ ನೋಡಿ ಇವಾಗ ಅದು ಮುಂಚ್ಕೊಬಿಟ್ಟೈತೆ ಕಣ್ರ ಮುಂಚ್ಕೊಂಡಿದೆ ಕೋಪ ಮಾಡ್ಕೊಂಡಿದ್ದೆ ತಿರುಗ್ಬಿಡ್ತಿ ಈಗ ಬಕ ಪಕ್ಷಿ ಅಂದ್ರೆ ಇದೆ ಬಕ ಪಕ್ಕ ಪಕ್ಕನೆ ತಿಂತದೆ ಪಾಪ ಎಷ್ಟು ವರ್ಷ ಆಗಿರೋದು ಅದಕ್ಕೆ ಅದಕ್ಕೆ ಸಪ್ಪಿಡೋದು ಗೋಲ್ಡನ್ ಪೇಷಂಟ್ ಅಂತ ಕಣ ಗೋಲ್ಡನ್ ಪೇಷಂಟ್ ಎಷ್ಟು ಚೆನ್ನಾಗ ನೋಡಿ ಕೋಳಿಗಳು ಗೋಲ್ಡನ್ ಪೇಷಂಟ್ ಅಂತ ಅದ್ರ ವಿವರಗಳನ್ನ ಇಲ್ಲಿ ಕೊಟ್ಟವ್ರೆ ಬಂದ್ರೆ ಇಲ್ಲಿಗೆ ವಿಸಿಟ್ ಮಾಡಿದ್ರೆ ನೋಡ್ಕೊಂಡು ತಿಳ್ಕೊಂಡು ಹೋಗ್ಬೋದು ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಾರಲ್ಲ ಇಂಡಿಯನ್ ಚಿರತೆ ಭಾರತದ ಚಿರತೆ ಒಂದು ಮಲಗಿದೆ ಕಣ ಎಲ್ಲಿದ ನಾಲ್ಕು ಅದು ಆ ಕಡೆ ಬೇರೆ ಆಟ ಆಡ್ತಾವ ಕಣ ಎಲ್ಲರನ್ನ ಎಲ್ಲೋ ಮಲಗಿದ ಅದು ಹಂಗೆ ನೋಡಿ ಇಲ್ಲೊಂದು ಬರ್ತಾ ಇದ್ರಿ ಚೀತ ನೋಡಿ ಇವಾಗ ಇಲ್ಲೇ ಲಾಗ ಒಳಗಿದೆ ಅದಕ್ಕೆ ಎಲ್ಲೂ ಹೋಗಾಯ್ತಲ್ಲ ಊಟ ರಸ್ತಾ ಅದು ಆರಾಮಾಗಿ ರೆಸ್ಟ್ ಮಾಡ್ತಾ ಇದೆ ಅದು ಹೆಂಗೆ ರಾಜ ರೋಷ ಮಲಗೈತೆ ನೋಡಿ ನಾವೇನಾದ್ರೂ ಹೋದ್ರೆ ಮುಗಿತು ಕತೆ ಅದು ಬೇರೆ ಕೂಡ ಕರ್ಕೊಂಡು ಅದು ಮೋಸ್ಟ್ಲಿ ಇವಾಗ ಇಟ್ಕೊಂಡ್ ಬಂದಿರ್ಬೇಕು ಅದನ್ನ ನೋಡಿ ಇವಾಗ ಸಿಂಹನ ಒಂದ್ ಮಲಗಿದೆ ಒಂದು ಅದ ಆ ಕಡೆ ಕಾಡಿನ ರಾಜ ಸಿಂಹ ಮೈ ಪ್ಲೀಸ್ ಒನ್ಸ್ ಮೋರ್ ನಾವ್ ನೋಡಿಲಿ ಇವಾಗ ಇಲ್ಲಿದ್ದೇವೆ ಸಿಂಹದ ಹತ್ರ ಇದನ್ನ ಮುಗಿಸಿ ನಾವು ಅದೆಲ್ಲ ನೋಡ್ಕೊಂಡು ನಾವ್ ಇದನ್ನೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಅಲ್ಲಿ ಬರೋದ್ರೊಳಗೆ ಕತ್ಲೆ ಆಗೋಗುತ್ತೆ ನೋಡೋಣ ಮುಂದೆ ಹೋಗಿ ನೋಡೋಣ ಮುಂದೆ ಹೋಗಿ ನೋಡಿ ಎಲ್ಲರೂ ಎಂಜಾಯ್ ಮಾಡೋಣ
ಸೇನ್ ಇದ್ರ ಉತ್ತರ ಕೊಡ್ತವೆ ಬಾಳಿ ತಮ್ಮನೆ ಅನ್ನೋರ್ ವಾ ನೋಡಿ ಇವಾಗ ಹೆಂಗ್ ನೋಡ್ತಾರೆ ಅಂತ ಬೇಜಾರ ಆಗೋದೆ ಲವ್ ಫೇಲ್ ಆಗ್ಬಿಟ್ಟದ ಸೇಮ್ ನಮ್ ಬಾಳೆ ತಮ್ಮ ಇದಂಗ ಅವನೇ ನೋಡಿ ಫ್ರೆಂಡ್ ಲವ್ ಫೇಲ್ ಆಗ್ಬಿಟ್ಟದ ಲವ್ ಫೇಲ್ ಅದು ಬೇಜಾರ ಅದಕ್ಕೆ ಒಬ್ಬನೇ ಇದೆ ಇವತ್ತು ಅಂತ ಆಕ್ಟಿವಿಟಿ ಎಲ್ಲ ಮನ್ಸು ತರನೇ ಸೇಮ್ ಇದಕ್ಕೆ ಯೋಚನೆ ಸ್ಟಾರ್ಟ್ ಆಗ್ಬಿಟ್ಟದೆ ಗಂಡ ಮೃಗ ನೋಡ್ರ ಗಂಡ ಮೃಗ ಬಿಳಿ ಗಂಡ ಮೃಗ ಇವ ಬಿಳಿ ಗಂಡ ಮೃಗಗಳು ನೋಡಿ ಬಾಳ ಹೆಂಗಿದೆ ಬಾಳ ತಗೊಂಡಿ ಗುದ್ದ್ರೆ ಓಕೆ ಬುಂಡೆ ಕಟ್ಟಿ ಓಕೆ ಏನ್ ಗೊತ್ತಿಲ್ಲ ಅಂತ ಇವತ್ತ ಕಾಯ್ದಿನ ಅದಕ್ಕೆ ಕೋಪ ಬಂದ್ಬಿಟ್ಟು ಏನೋ ಹುಡುಕ್ತಾ ಇದ್ದ ಹುಳನ ತಿನ್ನಕ್ಕೆ ಮೇವ್ ಹಾಕಿಲ್ಲ ಅವರು ಬಿಡಿ ಚಿಂಪಾಂಜಿ ಇದು ಇದ್ಗಳಲ್ಲಿ ಕೈ ಕಾಲ ಉದ್ದ ಇಲ್ವಾ ಹುಳಗಳನ್ನೇ ಹುಡುಕ್ತಿರ್ತದೆ ಕಣದು ಈ ಕಡೆ ಹಂಗೆ ಮಾಡ್ಸೋದು ನೋಡ್ತದೆ ನೋಡಿ ಎಷ್ಟು ಶಾರ್ಪ್ ಇರ್ಬೇಕು ಕಣ್ಣು ಎಷ್ಟು ಹತ್ತದ ನೋಡ್ತಾ ಇದ್ದೆ ಶಾರ್ಪ್ ಇಲ್ಲೋಕೆ ನಾನು ವಾಯ್ಸ್ ಕೂಡ ಎಡಿಟ್ ಮಾಡ್ತಾನೆ ಇಲ್ಲ ಮಾಡ್ತೀನಿ ಹಿಂಗ್ಯಾ ನಾವು ಇಷ್ಟು ದಿನ ಎಷ್ಟೊತ್ತು ಏನು ಮಾಡ್ತೀವಿ ಮ್ಯೂಸಿಕ್ ಕೊಡ್ತೀನಿ ಅಷ್ಟೇ ಅಂದ್ರೆ ವಾಯ್ಸ್ ಕ್ಲಿಯರ್ ಆಗಿ ಕಳಿಸ್ತದೆ ಹ್ಞೂ ಜೀಬ್ರಾ ರೋಪಿಂಗ್ ಮಾಡ್ತಿರೋದು ಚಿಂಪಾಂಜಿ ನೋಡಿ ಹೊರಂಗುಟ ಎಲ್ಲಿ ಇಲ್ಲೊಂದು ಹೋಗ್ಕೊಂಡ್ಕೋತೈತೆ ಹೊರಂಗುಟ ಚಿಂಪಾಂಜಿ ಸರ್ಕಸ್ ಮಾಡ್ತಿದ್ದೆ ನೋಡಿ ಚಪ್ಪಳೆ ಮೂಲಕ ಚಪ್ಪಳೆ ಚಲ್ರ ಮುಂದೆ ನೋಡ ಇನ್ನೂ ನೋಡ ಬಾಳವೆ ನೋಡಿ ಇವಾಗ ತೋಳ ನಾಯಿ ನಾಯಿ ತೋಳ ಕಣ ತೋಳ ನಿನ್ನ ತಿಂತವೆ ನೋಡಿ ಕರಡಿಗಳನ್ನ ನಾವು ಚಿಕ್ಕ ವಯಸ್ಸಲ್ಲಿ ಮನೆ ಹತ್ರ ಊರ ಹತ್ರ ನೋಡ್ತಿದ್ದಾರೆ ಇವಾಗ ಮನೆ ಹತ್ರ ಬರೋದಿಲ್ಲ ಇವಾಗ ಏನಿದ್ರು ನಾವು ಜೂ ಹತ್ರನೇ ಬರ್ಬೇಕೀಗ ಪಾಪ ಎಷ್ಟು ಫ್ರೀಯಾಗಿ ಮನುಷ್ಯರುಗಳು ಇದು ಮಾಡ್ತಿದ್ರು ಆದ್ರೆ ಅವಾಗ ಹಿಂಸೆ ಕೊಟ್ಟಿದ್ರು ಅದು ತಪ್ಪಾಯ್ತು ಸಿಗ್ತು ಆದ್ರೆ ಇವಾಗ ಫ್ರೀ ಆಗವೆ ಅದೇ ಸಿಗಲ್ಲ ಕಡಿಮೆ ಆಗಿದೆ ನೋಡಿ. ಜಿಂಕೆಗಳಿಲ್ಲಿ ಹೆವಿ ಹೊಸ ಇದಾವ ಜಿಂಕೆಗಳು ಇವೇನು ಆಲ್ಮೋಸ್ಟ್ ನಾರ್ಮಲ್ ಆಗಿ ಎಲ್ಲರೂ ಕಾರ್ಗಳಲ್ಲಿ ಜರ್ನಿ ಗಿರ್ನಿ ಮಾಡ್ಬೇಕಾದ್ರೆ ಕಾಣಿಸುತ್ತೆ ನೋಡಿರ್ತೀರಾ ವೆಹಿಕಲ್ ಎಲ್ಲಿ ಏನಾದ್ರು ಹೋಗ್ಬೇಕಾದ್ರೆ ಅಲ್ಲಿ ಹಾರಾಡ್ತಿರ್ತವೆ ಇದೇನು ಸರ್ಪ್ರೈಸ್ ಅನ್ಸಲ್ಲ ಅದು ನೋಡ್ಕೊಳ್ಳಿ ಜಿಂಕೆ ಪಕ್ಕದಲ್ಲೇ ಸಾರ್ಗಗಳು ಏನು ತಿಂತಾವೆ ಗೊತ್ತಿಲ್ಲ ಕಣ ಏನ್ ಸಿಗ್ತದ ತಿಂತವೆ ನೋಡಿ ಇವಾಗ ಕಾಟಿ ಇದು ಕಡಿಮೆ ಕಾಟಿ ಅಂತಾರೆ ಕಡಿಮೆ ಹೆಂಗಿದಾವ ಬಾಹುಬಲಿ ಸಿನಿಮಾದಲ್ಲಿ ನೋಡಿರ್ತೀರ ಅಷ್ಟೇ ಇಲ್ಲಿ ನೋಡಿ ಇವಾಗ ಎಂತ ಮಜಲ್ಸ್ ನೋಡಿ ಆನೆಗಳನ್ನ ಪಳಗಿಸ್ತಾ ಇದಾರೆ ಇದೇ ಒಣಗೋಗವಲು ಒಣಗೋಗ ಆನೆಗಳಲ್ಲವಾ ನೋಡಿ ಮಾತಾಡ್ತಾರೆ ಹುಲ್ ಮೇಯಿಸ್ತಾರೆ ಇವೆಲ್ಲ ಅಂದ್ರೆ ದಸರಾ ಮೈಸೂರು ದಸರಾ ಯೂಸ್ ಮಾಡಿದ್ರೆ ಇವನ್ನ ಯಾಕೆಂದ್ರೆ ಅವು ಬೇರೆ ಟ್ರೈನಿಂಗ್ ತಗೊಂಡೆ ಬಂದಿರ್ತವೆ ನೀವು ಇಲ್ಲೇ ಸುಮ್ಮನೆ ಶೋ ಕಳಿಸ್ತಾವ್ರ ಕಣ ಅದ್ರ ಕೈಲೇ ಕೆಲಸ ಮಾಡಿಸ್ತಾವ್ರೆ ಹೆಂಗೆ ಕಳಿಸ್ತಾವ್ರ ನೋಡಿ ಅದ್ರ ಕೈಲೇ ಗೆಟ್ ಕಳಿಸ್ತಾವ್ರೆ ಡೋರ್ ಕ್ಲೋಸ್ ಮಾಡಿಸ್ತಾರೆ ಅದ್ರ ಕೈಲೇ ಅದು ಹಾಡೋದು ಒಂದು 8 ಕಿಲೋ ಅವನು ಕೆಲಸ ಮಾಡಿಸ್ತಾರೆ ಸುಮ್ಮನೆ ಹೆಂಗ್ ತಳಾಕ್ತ
ಈಗ ಅದೇ ತಿನ್ಬೇಕದ್ ಹ್ಞೂ ಲಾಸ್ಟ್ ಒಂದು ಮೈದಾದ ಹ್ಞೂ ಅವೇ ಒಂದು ಹೋಗಿ ಅವು ನಾಲ್ಕವೇ ಹಂಗಾರೆ ಇನ್ನೊಂದಿಲ್ಲದೆ ಮುಳಿ ಕತ್ತಿದ್ದು ನೋಡಿ ಅವ್ನು ಎತ್ತು ಸಪೋರ್ಟ್ ಮಾಡ್ತಾವನೆ ಅದು ತಗೊಂಡು ಒಳಗೆ ಮಾಡ್ತೈತೆ ನಡಿಲಿ ಅದು ಮೈಕ ಮಿಕ್ಕಿದ್ದು ಹೆಂಗ ಇಷ್ಟು ನೀತ್ ಮನಸ್ಸು ಹೋಗಿಲ್ಲ ಅನ್ಸುತ್ತೆ ನೋಡಿ ಕೆರೆ ಹೆಂಗ ಬಿಡಿದ ನೋಡಿ ಇವಾಗ ಮತ್ತೆ ಇನ್ನೊಂದು ಕಟ್ಟಿಗ ಹೇಗೆ ಎತ್ಕೊಳ್ತೀನಿ ನೋಡಿ ಕಾಲ್ ಸಪೋರ್ಟಿಂದ ಇದಕ್ಕೆ ಹಾಕೊಳ್ಳುತ್ತೆ ಅದೇ ಸಂಜೆ ಊಟ ಸಂಜೆ ಊಟಕ್ಕೆ ಹಾಕ್ಸ್ತಿರೋದು ಎಲ್ಲ ಇದಕ್ಕೆ ಓಕೆ ಬನ್ನಿ ನೋಡೋಣ ಮುಂದೆ ನೋಡೋಣ ಇಷ್ಟ ಪ್ರಾಣಿಗಳಿವು ಮಿರ್ಕ್ಯಾಟ್ ಅಂತೆ ಮಿರ್ಕ್ಯಾಟ್ ಹೆಂಗ ನೋಡಿ ಅದೇನೋ ತೋಳ ತೋಡ್ತಿರ್ಕೊಂಡು ಹೋಗಿರ್ಬೇಕಲ್ಲ ಬರೀ ತೋಡ್ ತೋಡಕ್ಕೆ ಒಂದು ನೆಲ ತೊಕೊಂಡು ಹೋಗಿ ಒಳಗಡೆ ನೋಡಿ ಇವು ನೆಲದಲ್ಲಿ ವಾಶ್ ಆಗಿರೋಂಥವು ಅಂದರೆ ಇವು ಗೂಡು ತೊಡ್ಕೊಂಡು ನೆಲದೊಳಗೆ ಹೋಗಂಥವು ಅದೇ ಅಲ್ಲಿ ಅದೇ ಸ್ಥಿರ ಒಳಗಡೆ ಇನ್ನು ಸುಮಾರು ಒಳಗಡೆ ಇದು ತೋಡ್ದ ಅದೇ ಮರ ತೋಡ್ತಾವ ಕಣವ ನೀರು ನಾಯಿಗಳು ನೋಡಿ ಒಂದು ಕೂಟ ಇದೆ ನೀರು ನಾಯಿ ಇದು ಎಷ್ಟು ಕ್ಯೂಟ್ ಆಗಿದೆ ಪಾಪ ಒಂದೇ ಒಂದೈತಲ್ಲ ಜೊತೆಗೆ ಇನ್ನೊಂದು ಬಿಡ್ಬೇಕಿತ್ತು ಕಣ ಅಲ್ವಾ ಅದು ಒಂದೇ ಬಿಟ್ಬಿಟ್ಟು ಅಷ್ಟು ಬೇಜಾರಾಗಿರೋದು ಅದಕ್ಕೆ ನಾಯಿ ತರನೇ ಬಗ್ಗೆ ಶಿವ ಕರಿತಾರಣ ಪಾಪ ಒಂದೇ ಬಿಟ್ಬಿಟ್ಟು ಅದಕ್ಕೆ ಮುಂದಕ್ಕೆ ಬೇಜಾರಾಯ್ತು ಅದೇ ಕಣ ಓಕೆ ಸಾಕು ಸಾಕು ಕೂತ್ಬಿಡ್ತೀನಿ ಸಾಕು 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 ಕೂತ್ಬಿಡ್ತು ಇಲ್ಲಿ ಇಲ್ಲಿ ಇವಾಗ ಸುತ್ತಾಡಿ ಸುಮಾರು ಸುತ್ತಾಡಿ ಸುಮಾರು ಪ್ರಾಣಿಗಳನ್ನ ನೋಡಿ ಸುಸ್ತಾಯಿತು ಇವಾಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕೂತಿದ್ವಿ ಸಿಕ್ಕಾಪಟ್ಟೆ ಕೈ ಕಾಲು ಇದೆ ಮತ್ತು ಹೊಟ್ಟೆ ನೋವು ಸಿಗುತ್ತೆ ಊಟ ಮಾಡಿಲ್ಲ ಹೊರಡೆ ಹೋಗಿ ನಾವು ತಿನ್ನಬೇಕು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕೂತಿದ್ವಿ ಎಲ್ಲರೂ ಬಾಕಿಯವ್ರು ಅಲ್ಲಿ ಕೂತಿದ್ರೆ ನಾವಿಬ್ಬರು ಮಾತ್ರ ಇಲ್ಲಿ ಕೂತಿದ್ವಿ ಜೊತೆಲೇ ಇಲ್ಲಪ್ಪ ರೊನಾಲ್ಡೋ ನೀವು ರೆಸ್ಟ್ ಮಾಡಿ ಇವಾಗ ಟೀ ಕಾಫಿ ಏನಾದ್ರು ಕುಡಿ ಹಂಗಿದ್ರೆ ಬ್ರೇಕ್ ತಗೊಳ್ಳಿ ಕಾರ್ ಕುರಿ ಕಾರ್ ಕುರಿ ಏನಿದೆ ನೋಡಿ ಕಾರ್ ಕುರಿಗಳು ತಪ್ಪಿಸ್ಕೊಂಬಂದ ನೀರಾನೆಗಳು ನೋಡಿ ಇದು ಬಬ್ಲಿ ಇದು ಅಲ್ಲಿ ಬಿರಾಟಿತ್ತು ಹೆಂಗ್ ಮಲಗೈತೆ ನೋಡಿ ಕಟ್ಟೊಳಗೆ ಮತ್ತೆ ಆಗಲ್ಲ ಆರಾಮಾಗಿ ನೀರೊಳಗೆ ನಿದ್ದೆ ಮಾಡಿದ ಇದು ಯಾವಾಗಲೂ ನೀರೊಳಗೆ ಇರೋದೇ ಇದು ಬಬ್ಲಿ ಓಯ್ ಗಿಡ ಸ್ಟ್ಯಾಂಡ್ ಅಪ್ ಸುಂದರ ಸುಂದರ ಕಾಪಿ ಬರ್ತದೆ ಬಬ್ಲಿ ಅಂಟಮ್ಮ ಇದನ್ನ ಚಿರತೆ ಅನ್ಕೋಬೇಡಿ ಇದು ಚಿರತೆ ಅಲ್ಲ ಇದು ಜಾಗ್ವಾರ್ ಇದು ಪಾಪ ಹೊಟ್ಟೆ ಹಸ್ತಂಗ ಆಡ್ತಾವೆ ಅಲ್ಲವಾ ಇದು ಜಾಗ್ವಾರ್ ನೆಗ್ದು ಹೋಗ್ಬಿಡಕ್ಕೆ ನೋಡ್ತಾ ಇದ್ದೆ ಜಾಗ್ವಾರ್ ಅದೇ ಕಡೆಗೆ ನೋಡ್ತಾನೆ ಇಲ್ಲ ಅದೇನೋ ಯೋಚನೆ ಮಾಡ್ತಾ ಇದೆ ಅದು ಪಾಪ ಒಂದೇ ಬಿಟ್ಬಿಟ್ಟು ಬೇಜಾರಾಗಿ ಹೋಗೋದೆ ಇನ್ನೊಂದು ತಂದ್ಬಿಡ್ಬೇಕು ಜಾಗ್ವಾರ್ನ ಜೊತೆ ಚೆನ್ನಾಗಿರ್ತಾವ ಅವಾಗ ಇವಾಗ ನಾವು ಹಾವುಗಳಿರೋ ಅಂತ ಸ್ಥಳಕ್ಕೆ ಬಂದಿವಿ ಇವಾಗ ಎಂತಂಥ ಹಾವುಗಳಿದ್ದಾವೆ ಅಂತ ನೋಡ್ಕೊಂಡು ಹೋಗೋಣ ಮೊದಲ ಬಾರಿಗೆ ಮರಳಾವ್ ಕಣ ಇದು ಇದು ಮರಳಾವ್ ಇದು ಇದು ರಾಜಸ್ಥಾನ ಆ ಥರ ಮರಳೊಳಗಡೆ ಕಂಡುಬರುತ್ತೆ ನೋಡಲಿ ತಲೆಪುಂಡೆ ಕಾಣಿಸ್ತಾ ಇದ್ದಲ್ಲಿ ಕಾಣಿಸ್ತೈತೆ ತಲೆಪುಂಡೆ ಮರಳ ತಲೆ ಅದು ತಲೆ ಯಾಕೆಂದ್ರೆ ಇದು ಗೊತ್ತಾಗಲ್ಲ ಸೇಮ್ ಮರಳ ತರನೇ ಇರುತ್ತೆ ಮರಳೊಳಗೆ ಇರುತ್ತೆ ಇಲ್ಲಿ ಇಲ್ಲ ಇಲ್ಲೇ ಒಂದು ನೋಡ್ರು ಗ್ಲಾಸ್ ಹತ್ರನೇ ಐತೆ ನಮ್ಗೆ ಕಣ್ಣಿಗೆ ಕಾಣಿಸ್ತಿಲ್ಲ ಅದು ಯಾಕೆಂದ್ರೆ ಸೇಮ್ ಕಲ್ಲು ಮರಳ ತರನೇ ಐತೆ ಕಂಡುಬಿಟ್ಕೊಂಡು ನೋಡ್ತಾನೆ ನೋಡಿಲಿ ಸಾಮಾನ್ಯ ಜಾತಿ ಇದು ಅಂದ್ರೆ ಕೆರೆ ಅವು ಅವೆಂತವು ನೀರಾವು ನೀರವು ಕೆರೆ ಅವು ನೀರಾವು ಮತ್ತೆ ಯಾವ್ದೇ ತರ ಹಾವು ಅಂತೀವಲ್ಲ ಆ ಹಾವುಗಳಿವು ಸುಮ್ಮನೆ ಆಮಾಗ ಮಲ್ಗವೆ ಸೊ ಹಾವು ಸಾಕು ಸಾಕು ಹಾವು ಆಯ್ತದೆ ನೆಕ್ಸ್ಟ್ ಆರು ಹಾವು ಜಂಪಿಂಗ್ ಕಣ ನೋಡಿದ್ರು ಈ ಹಾವಿರೋದು ನೋಡಿ ಇದು ಜಂಪಿಂಗ್ ಮಾಡುದಂತೆ ಈ ಹಾವು ಶ್ರೀಲಂಕಾದಿಂದ ತಂದಿರೋ ಕಣ ಶ್ರೀಲಂಕಾದಿಂದ ತಂದಿರೋಂಥ ಹಾವು ಕಣ ಇದು ಯಾರ ಹಾವು ಶ್ರೀಲಂಕಾದ ಕಂಡು ಬರೋಂಥ ಜಾತಿ ಇದು ನೆಕ್ಸ್ಟ್ ಕಟ್ಟಾವು ನೋಡಿರ್ತೀರಲ್ಲ ನೋಡಿಲಿ ಆ ಪಟ್ರೆ ಒಳಗೆ ಮಲಗಿದೆ ಕಟ್ ಕಟ್ಟಾವು ಅದೇ ಕಟ್ ಕಟ್ತಾರೆ ಕಾಣಿಸ್ತಾ ನಮ್ಮ ಕಣ್ಗೆ ಅದು ಇಲ್ಲ ಇಲ್ಲೇ ನೋಡಿ ಇಲ್ಲಿ ಬುಂಡೆ ಯಾಕೆ ನೋಡಿ ನೋಡ್ತಾ ಇದ್ದೀನಿ ನನ್ನ ಬಳಕೀಗ ಕಟ್ ಕಟ್ಟಾವು ನೋಡಿಲಿ ವೈಟ್ ಬ್ಲಾಕ್ ಕಲಿಯರ್ ಕಾಣಿಸ್ತಿದೆ ಮೊದಲಿದೆ ಅದೇ ಕಟ್ ಕಟ್ಟಾವು ಈ ಹಾವು ಬಂದು ಇದು ಗೊತ್ತಿರ್ತದೆ ನಗರ ನೋಡಿದಿರಲ್ಲ ನಮ್ಮ ಇಂಡಿಯಾದ ಇರೋ ಅಂತ ಹಾವಿದು ಎಷ್ಟಿವೆ ನೋಡಿ ಮೂರು ನಾಲ್ಕು ಇವೆ ಆರಾಮಂಗ್ ಮಲ್ಗವೆ ಹಾವು ಏನು ಮಾಡಿದ್ರೆ ಅವ್ರು ರಿಯಾಕ್ಟ್ ಆಗಲ್ಲ ಇವಾಗ ಅವಕ್ಕೆ ಬೆಸ್ಟಾಗ್ಬಿಟ್ಟೆ ಇವಾಗ ಹಸ್ರಾವು ನೋಡಲಿ ಹಸ್ರಾವ್ ನೋಡಿಲಿ ಎಷ್ಟು ಪಳ ಪಳ ಅಂತಿದೆ ಗ್ರೀನ್ ಗ್ರೀನ್ ಆಗಿ ಹಸ್ರಾವ್ ಇದು ಯಾವ ಕೂಡ ಶ್ರೀಲಂಕಾದಿಂದ ತಂದಿರೋದು ಇದನ್ನ ಕಡ್ಡಿ ತರ ನೋಡಿ ಎಷ್ಟು ಕಡ್ಡಿ ಹೆಂಗೈತೆ ಅಲ್ಲೊಂದು ಕಂಚು ಬೆನ್ನಿನ ಹಾವು ಮತ್ತೆ ಮರದ ಹಾವು ಈ ಹಾವು ಮರದ ತರನೇ ಇರುತ್ತೆ ಗೊತ್ತೇ ಆಗಲ್ಲ ಇದ್ರ ವರ್ಷ 15-20 ವರ್ಷ ಬದುಕಿರುತ್ತೆ ಇದು ಇದು ನಮ್ಮ ಇಂಡಿಯಾದಿಂದ ತಂದಿರೋದು ಸೇಮ್ ಮರದ ತರನೇ ಇರುತ್ತೆ ಅದ ಇದು ನೋಡಿರ್ತಾರೆ ಆಲ್ಮೋಸ್ಟ್ ಹೆಬ್ಬಾವು
ಇದು ನಮಗೆ ಸೆಕೆಂಡ್ ಎಲ್ಲ ಕಂಡು ಬರುತ್ತೆ ಎಲ್ಲೈತಾ ಬುಂಡೆ ಕಾಣಿಸ್ತಿಲ್ಲ ನೋಡಿ ಮಳೆ ಹೆಂಗ್ ಮಲಗಿದೆ ಇದೇ ಹಬ್ಬ ಕಡಿಮೆ ದಪ್ಪ ಆಯ್ತಾನೆ ಇದು ಸಣ್ಣ ಅಂತಿದೀಯಲ್ಲ ಇದು ಕೂಡ ಮರಳಾವು ಇದು ಬಂದ್ಬಿಟ್ಟು 20 ವರ್ಷ ಆಯಸ್ ಇದಕ್ಕೆ ನೋಡಿ ಅವಾಗ ಒಂದೇ ಬಿಡ್ಬೇಕಲ್ಲ ಮುಟ್ಟಿ ಎರಡು ಬಿಟ್ಟಿರ್ತಾರೆ ಅದಕ್ಕೆ ಮರಳೆ ತುಂಬಿಟ್ಟಿದ್ದಾರೆ ಮರಳೊಳಗೆ ಮಲಿಕೊಳ್ಳಿ ಅಂತ ಇದು ಕೆರೆ ಹಾವು ಇದ್ರ ಆಯಸ್ ಬಂದು 10-15 ವರ್ಷ ಇದು ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲ ಇರುತ್ತೆ ನಮ್ಮ ಏಷ್ಯಾ ಕಂಡದಲ್ಲಿ ಇರೋದು ನೋಡಿ ಅದೇನು ಮಾಡಲ್ಲ ಪಾಪ ಆರಾಮಾಗಿರುತ್ತೆ ಅಲ್ಲೂ ನೋಡಲ್ಲಿ ಬರ್ಮೇಲೆ ಇದು ತೋಳ ಹಾವು ಇದು ಸಾಮಾನ್ಯವಾಗಿ 10-15 ವರ್ಷ ಇದು ನಮ್ಮ ಇಂಡಿಯಾದ ಕೂಡ ಇದನ್ನು ಎಷ್ಟು ಸಣ್ಣದಾಗೈತೆ ನೋಡಿ ಬುಂಡೆ ಎಷ್ಟು ಸಣ್ಣದಾಗೈತೆ ಬುಂಡೆ ಇದು ಅದ್ರದ್ದು ಗೂಡು ನೋಡಿ ಎಷ್ಟು ಸಣ್ಣ ಅದ್ರೊಳಗಡೆ ಹೋಗಿ ಬರ್ತೇವೆ ನೆಕ್ಸ್ಟ್ ಮಲಬಾರ್ ಗುಳಿಮಂಡಲ ಹಾವು ಇದು ಬಂದು 15-20 ವರ್ಷ ಇದು ವೆಸ್ಟರ್ನ್ ಘಾಟ್ ಆಫ್ ಇಂಡಿಯಾ ನಮ್ಗೆ ವೆಸ್ಟರ್ನ್ ಘಾಟಲ್ಲಿ ಸಿಗ್ತದೆ ಇದು ನೋಡಿ ಅವಾಗ ಅದ್ರ ಪುಂಡಿ ಅಲ್ಲವಾ ಆರಾಮಾಗಿ ಮಲಗಾವೆ ಏನ್ ಮಾಡ್ತಾವ ಪಾಪ ಅವಕ್ಕೂ ಬೇಜಾರಾಗು ಇದು ಬಂದು ನೀರಾವು 20 ವರ್ಷ ಇದು ನಮ್ಮ ಭಾರತದ ನೋಡಿ ನೀರಾವು ಆದ್ರೆ ಇವರು ನೀರೊಳಗೆ ಇಟ್ಟಿಲ್ಲ ಇವಾಗ ಇವಾಗ ಕಾಳಿಂಗ ಸ್ವಲ್ಪ ತಗ್ ಬಂದಿದ್ದೀವಿ ಈಗ ಇದ್ರೊಳಗೆ ಎಲ್ಲ ಅದೇನು ತೋಡ್ಬೇಕು ನಾವೀಗ ಅದನ್ನ ಊಹು ಅಲ್ಲೋರಲ್ಲಿ ಬ್ಲಾಕ್ ಕೋಬ್ರಾ ನೋಡಿ ಅಲ್ಲಿದೆ ಬ್ಲಾಕ್ ಕೋಬ್ರಾ ಇದು ಹೆಚ್ಚು ಕಮ್ಮಿ ಅಂದ್ರೂ 7 ಅಡಿ ತನಕ ಇರುತ್ತೆ ಮೋಸ್ಟ್ ಡೇಂಜರಸ್ ಹಾವು ಅಂತಲೇ ಹೇಳ್ಬೋದು ಇದನ್ನ ಕಡಿದ್ರೆ ಸತ್ತೋಗ್ತೀವಿ ಬೇಗ ಬೇರೆ ಹಾವುಗಳು ಕಡಿದ್ರೆ ಆಲ್ಮೋಸ್ಟ್ 1 ಅವರ್ 1.5 ಗಂಟೆ ಬದುಕ್ಬೋದು ಆದರೆ ಈ ಹಾವು ಕಡಿದ್ರೆ ಬೇಗನೆ ಸತ್ತೋಗ್ತೀವಿ ಬದುಕೋ ಚಾನ್ಸಸ್ ಕಡಿಮೆ ಮಲಗಿದೆ ಆರಾಮಾಗಿ ಒಂದೇ ಒಂದಿದೆ ನೋಡಿ ಇದೊಂದು ಬ್ಲಾಕ್ ಕೋಬ್ರಾ ಇದು ಮಾಮೂಲಿ ಕೋಬ್ರಾ ಇದು ಬಂದು ಮೊಟ್ಟೆ ಇಡಬೇಕಾದ್ರೆ 17-20 ಇಂಚ್ ಇರುತ್ತಂತೆ ಮೊಟ್ಟೆಯಿಂದ ಹೊರಡೆ ಬಂದಾಗ ಮತ್ತು ಇದ್ರ ಹೈಟ್ ಆಗೋದು 118 ಇಂಚು ಇದ್ರ ಆಯಸ್ ಬಂದು 20 ವರ್ಷ ಇರುತ್ತೆ ಇಲ್ಲೆಲ್ಲೆಲ್ಲ ಇರುತ್ತೆ ಅಂದರೆ ಇಂಡಿಯಾ ಬಾಂಗ್ಲಾದೇಶ ಭೂತಾನ್ ನೇಪಾಳ್ ಆ್ಯಂಡ್ ಫಿಲಿಪೈನ್ಸ್ ಅಲ್ಲಿ ಇರುತ್ತೆ ಇದರಲ್ಲಿ ಬ್ಲಾಕ್ ಕೋಬ್ರಕ್ಕಿಂತ ಅಷ್ಟು ಏನು ಡೇಂಜರ್ ಕಾಣಿಸೋದಿಲ್ಲ ನೋಡಿ ಇಲ್ಲಿ ಅಲ್ಲಿದೆ ಬ್ಲಾಕ್ ಕೋಬ್ರಾ ಈಗ ಅಟ್ಯಾಕ್ ನಡೀತದೆ ಈಗ ಕೆರೆ ಯಾವ ಮತ್ತೆ ಇಲ್ಲಿ ನೋಡೋಣ ಜಸ್ಟ್ ಮಿಸ್ ಆಗೋಯ್ತು ಇದ್ರ ವರ್ಷ ಬಂದು 22 ವರ್ಷ ತನಕ ಬದುಕಿರುತ್ತೆ ಇದು ಇರ್ಲಿ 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 ಇದು ಬಂದು ನಮ್ಮ ಭಾರತದಲ್ಲೂ ಇರುತ್ತೆ ಮತ್ತೆ ಬಾಂಗ್ಲಾದೇಶ್ ಮರಿ ಮರಿ ಆರಾಮಾಗಿ ಮಲಗಿರ್ತೀರ ಮರಿಗಳು ಕಡ ಪಾಪ ಶಿವಾಜಿ ಯೂಸ್ ಮಾಡ್ತಿದ್ದಂತ ಪ್ರಾಣಿ ಛತ್ರಪತಿ ಶಿವಾಜಿ ಕೊಳಕು ಮಂಡಲ ನೋಡಿ ಇವಾಗ ಅಲ್ಲಿ ನೋಡ ಅಲ್ಲೇ ನೋಡಿ ಮೇಲೆ ನೋಡು ಇದು ಕೊಳಕು ಮಂಡಲ ಇದು ಬಂದು 70 ಇಂಚು ಕಣ್ಣು ತನಕ ಇರುತ್ತೆ ಇದು ಪಾಕಿಸ್ತಾನ್ ಭೂತಾನ್ ನೇಪಾಳ್ ಇಂಡಿಯಾ ಎಲ್ಲ ಕಡೆಯಲ್ಲೂ ಸಿಗುತ್ತೆ ಮತ್ತೆ ಇದು ಜಾಸ್ತಿ ಕಂಡು ಬರೋದು ಕಲ್ಲು ಬಂಡೆ ಪ್ರದೇಶಗಳು ಮತ್ತೆ ಮ್ಯಾನ್ ಗ್ರೇವ್ ಕಾಡುಗಳಲ್ಲಿ ಕೊಳಕು ಮಂಡಲ ಇದು ಉಸಿರಲ್ಲಿ ವಿಷ ಇರುತ್ತೆ ಇದ್ರದ್ದು ಮತ್ತೆ ಅದರ ಜೊಲ್ಲಲ್ಲಿ ಇರುತ್ತೆ ವಿಷಗಳು ಕಡಿಯಲ್ಲ ಜೊಲ್ಲಲ್ಲಿ ಇರುತ್ತೆ ಇದು ಕೊಳಕು ಮಂಡಲನೇ ಇವಾಗ ಹೆಬ್ಬ ಹತ್ರ ಬಂದಿದ್ದೀವಿ ಇದು 118 ಇಂದ ಇದ್ದು 300 ಇಂಚುಗಳ ತನಕ ಬರುತ್ತೆ ಇದು 20-30 ವರ್ಷದ ತನಕ ಬದುಕುತ್ತೆ ಇದು ಮುಖ್ಯವಾಗಿ ತಿನ್ನುವಂಥ ಆಹಾರ ಬಾವಲಿ ಅಕ್ಕಿ ಜಿಂಕೆ ಮತ್ತು ಕಾಡಂದಿಗಳನ್ನ ಜಾಸ್ತಿ ತಿನ್ನುತ್ತೆ ಅದಕ್ಕೆ ಇದನ್ನು ಹಬ್ಬವನ್ನು ಕರೆಯೋದು ನೋಡಿಲಿ ಎಷ್ಟು ದಪ್ಪ ಇದೆಯಲ್ಲ ಇಲ್ಲೊಂದು ಅಸಂದಿ ಲೋಡ್ ನೋಡಲಿ ಇಲ್ಲೊಂದು ಗೂಡಲ್ಲಿ ಬಂದು ಆ ಗೂಡಿಂದ ಈಚೆಗೆ ಬಂದಿದ್ರೆ ಚೆನ್ನಾಗಿ ಕಾಣಿಸೋದು ನೋಡಲಿ ಮಲಗ್ಬಿಟ್ಟ ಆರಾಮಾಗಿ ಇದು ಗೋಸುಂಬೆ ಅಂತೀವಲ್ಲ ಅದು ಇದು ವೆಜಿಟೇರಿಯನು ಫ್ರೂಟ್ಸು ವೆಜಿಟೇಬಲ್ಸ್ ತಿನ್ಕೊಂಡು ಬದುಕಿರ್ತದೆ ಇದು ಇದ್ರ ಉದ್ದ 7 ಅಡಿ ತನಕ ಇರುತ್ತೆ ಮತ್ತು ಇದು ಬ್ರೆಜಿಲ್ನಲ್ಲಿ ಕಂಡು ಬರುತ್ತೆ ನೋಡಿ ಇವಾಗ ಅಲ್ಲಿ ಮೇಲ್ಗಡೆ ನೋಡಲಿ ನೋಡಲಿ ಅದೀಗ ಮರದ ಮೇಲೆ ಇರುತ್ತೆ ಮರದ ಕಲರೇ ಆಗೋಗ್ಬಿಟ್ಟದೆ ಕಾಣಿಸ್ತಲ್ವಾ ಇದು ನೋಡಿಲಿ 7 ಅಡಿ ಬೆಳಿತಾವ ಅಂತ ಕಣ್ಣು ಬೆಟ್ಟದಲ್ಲಿ 7 ಅಡಿ 7 ಅಡಿ 3 ಕಣ ಅಮೂಲಿಯಲ್ಲಿ ಒಂದದೆ ಅಮೂಲಿಯಲ್ಲಿ ಒಂದೈತೆ ಇವಾಗ ಹಸಿರು ಅನಕೊಂಡ ಹತ್ರ ಬಂದು ಇದು 14-24 ಅಡಿ ತನಕ ಬೆಳೆಯುತ್ತೆ ಇದು ಬಂದು ಮೀನು ಮತ್ತು ಹಕ್ಕಿಗಳು ಆ ಥರ ತಿನ್ನಿಸ್ತದೆ ಮತ್ತು ಇದ್ರ ವಯಸ್ಸು ಬಂದು 15-25 ವರ್ಷ ಇದು ಸೌತ್ ಆಫ್ ಅಮೆರಿಕಾದಿಂದ ತಂದಿರೋಂಥದ್ದು ಸೌತ್ ಆಫ್ ಅಮೆರಿಕಾದಿಂದ ತಂದಿರೋಂಥದ್ದು ಅಲ್ಲಿ ಮಲಗ್ಬಿಟ್ಟಿದೆ ಈ ಕಡೆ ಕರ್ಕೊಂಡಿದ್ರೆ ಇದೆ ಆನೆಕೊಂಡ ನೀರೊಳಗಿಲ್ಲ
ಅನ್ನೋದು ಎಷ್ಟು ತಪ್ಪದೆ ಬರೋ ನೀರೊಳಗೆ ನೋಡಿ ಸೌದೆ ಬಿದ್ದಂಗೆ ಬಿದ್ದಾಯ್ತಲ್ಲ ಅದು ನಾವು ಸುಮ್ಮನೆ ತಪ್ಪಾಯ್ತಾ ಅದು ನೋಡಿದ್ರೆ ಇನ್ನೊಂದು ಅನೇಕ ಅಲ್ಲಿ ಮುಂದೆ ನೋಡಲಿ ಇದು ಕಡಿಮೆ ಮುಂದೆ ಇನ್ನೊಂದಿದೆ ಬನ್ನಿ ಇದಕ್ಕಿಂತ ಭಯಂಕರವಾಗಿ ನೋಡಿದೆ ಬೇಳೆ ಹೊಂದ್ಕೊಂಡಿದ್ದಾನೆ ರೆಟಿಕ್ಯುಲೇಟೆಡ್ ಹೆಬ್ಬಾವು ಇದು ಕಾಣಕೊಂಡಲ್ಲ ರೆಟಿಕ್ಯುಲೇಟೆಡ್ ಹೆಬ್ಬಾವು ಇದು ಇದು ಬಂದು ಹಕ್ಕಿಗಳು ಎಲ್ಲ ತಿನ್ಕೊಂಡಿರ್ತವೆ ಇದು ಸೌತ್ ಈಸ್ಟ್ ಏಷ್ಯನ್ ಇಂಡಿಯನಲ್ಲಿ ಕಂಡು ಬರುತ್ತೆ ಇದು ಜಾಸ್ತಿ ಹೆಚ್ಚಾಗಿ ನಿಕೋಬಾರ್ ಐಲ್ಯಾಂಡಲ್ಲಿ ಇರುತ್ತೆ ಇದ್ರ ವರ್ಷ ಬಂದು 20-30 ವರ್ಷ ತನಕ ಬತ್ತಿರುತ್ತೆ ಇದು 118 236 ಇಂಚ್ ತನಕ ಬೆಳೆಯುತ್ತೆ ಏನೋ ಇದು ಇದೇನಿದು ಅದು ಇದಕ್ಕೆ ಬೇಕು ಬಿಡೋ ಜಾಗ ಜಾಗಲ ಬೇಕು ಮುಳಿ ಓಕೆ ಉದ್ದು ಕರ ಮಲಗಿದೆ ಹೋಗಿ ನಿಂತ್ಕೊಂಡು ಮಲಗಿ ಹಾಕ್ಲಿಸ್ತಾನೆ ಬರೋ ಒಬ್ಬ ಮನುಷ್ಯನ ಆರಾಮಾಗಿ ನುಕ್ಕೋಬಿಡ್ತದೆ ಅದು ಎಂತ ಎಂತ ಚಾನ್ಸ್ ಸಿಕ್ತಿದ್ರು ನಮಗೆ ಹಾಕ್ಲಸ್ ಬಿಟ್ಟು ಮಲಿಕೋತೈತೆ ಮತ್ತೆ ಅಲ್ಲೊಂದು ಅಲ್ಲೊಂದು ಮುದುಕೊ ಮಲಿಕೊಂಡು ನೋಡಲಿ ನೀವು ಯಾವಾಗ ಓಡಿರ್ತೇವೆ ಆ ಟೈಮಿಂಗ್ಸ್ ಬರ್ಬೇಕು ನಾವು ಗುರು ಎದ್ದೋಳಲ್ಲ ಗುರು ಎದ್ದು ಗುರು ಎದ್ದು ಮಾಡ್ದಿ ಗ್ಲಾಸ್ ನೋಡಿರಿ ಎಲ್ಲರೂ ಸುಸ್ತಾಗಿ ಮಲಗ್ಬಿಟ್ಟು ಅದಕ್ಕೆ ಚೇರ್ ಚೇರ್ ಮೇಲೆ ನೀರು ಕುದುರೆ ನನ್ನ ಕಣ್ಗೆ ಅದು ಕುದುರೆ ತರನೇ ಕಾಣಿಸ್ತಾ ಇಲ್ಲ ಅದು ಅಂದಿ ತರ ಕಾಣಿಸ್ತಾ ಇದೆ ಆದ್ರೆ ಇದನ್ನು ಕುದುರೆ ಅಂತ ಯಾಕಂತಾರೆ ಅಂತ ಗೊತ್ತಿಲ್ಲ ಯಾವಾಗಲೂ ನೀವು ಒಳಗಿರ್ತೇವ ನೀರು ಕುದುರೆ ನೋಡಿ ಇದು ಓಡಾಡ್ತಾ ಇದೆ ಅಲ್ಲ ನೋಡಿ ಆರಾಮಾಗಿ ನೀರೊಳಗೆ ಮಲಗೈತೆ ಅದು ಏನ್ ಹೇಳ್ದು ಆಯ್ತು ಮತ್ತೆ ನೋಡಲಿ ಬಾಯಿಗೆ ಏನಾದ್ರು ಬಂದ್ಬಿಡ್ಲಿ ಅನ್ಬಿಟ್ಟು ಕೂತದೆ ಬಾಯಿ ಬಿಡ್ಕೊಂಡು ಶಿವ ಅಲ್ಲ ಮೊಸಳೆ ಎಲ್ಲ ಕಟ್ಟಿಗೆ ಅಲ್ಲಲ್ಲಿ ಮೊಸಳೆ ಅಪ್ಪ ಅಲ್ಲ ಕಟ್ಟಿಗೆ ರಾಜೇಶ ಮನ್ಸರ ಹಂಗೆ ಕೈ ಹಾಕ್ಬಿಡೋ ಸಾಕು ಗುರು ಏನ್ ತಮ್ಮ ಕಮ್ಮಿ ಆಯ್ತಾ ನಮ್ಗಿಂತ ತೂಕ ಆಗದೆ ಐ ಹಂಗೆಲ್ಲ ಮಾಡಿ ಮಾಡ್ಕಣ ನೋಡಿದ್ರು ನೈಲ್ ಮೊಸಳೆ ಅಂತೆ ಓಯ್ ಇದ್ರ ವರ್ಷ 70-100 ವರ್ಷ ಕಣೋ ನಿ ತಾಯಸು ಕಾಣಿಸ್ತಿದೆ ಅಲ್ಲಿ ನೀರೊಳಗೆ ಗರ್ಗಸ್ ಹತ್ರ ಆಯ್ತು ನೋಡಿ ಅಲ್ಲಿ ಕೊಕ್ಕು ಕಣ್ಣು ಬರೀ ಕಣ್ಣು ಕಾಣಿಸ್ತಿಲ್ಲ ನೋಡಿ ಎಷ್ಟು ಕಾಣಿಸ್ತದೆ ನಾವು ಮಸ್ತ್ ನೋಡಿ ಬಾಯಿ ನೋಡೋ ಅಲ್ಲಿ ಬರೀ ನೋಡಿ ಬರೀ ಕಣ್ಣಿಂದ ಮೊಬೈಲ್ ನೋಡಿ ಬೈಲಿ ಹೆಂಗೆ ಕಾಣಿಸ್ತದೆ ಅಂತ ಕ್ಯಾಮ್ರಾದಲ್ಲಿ ನಿಮ್ಗೆ ನೋಡಕ್ ಹಿಂಗ್ ಕಾಣಿಸ್ತಾ ಇದೆ ಡೈರೆಕ್ಟ್ ನೋಡ್ಬೇಕು ಅದನ್ನ ಹೆಂಗ್ ಐತೆ ನೀರೊಳಗೆ ಅಲ್ಲೊಂದ್ ಮಲಗಿ ನೋಡಲಿ ನೋಡಿ ಅಲ್ಲೊಂದ್ ಮಲಗೈತೆ ಅದಕ್ಕಿಂತ ಇದು ನೋಡಿ ಹೆಂಗೈತೆ ಅಂತ ನನ್ನ ಸುದ್ದಿ ನನ್ಗಿಂತ ಗೊತ್ತಾಗೈತೆ ಇಲ್ಲೊಂದ್ ಮಾತ್ರ ಇಲ್ಲೊಂದ್ ಮಾತ್ರ ಕಣ್ಮುಚ್ಕೊಂಡು ನಿದ್ದೆ ಮಾಡ್ತಾ ಇದೆ ಇದು ಆಫ್ರಿಕಾದ ತೆಳ್ಳೆ ಮೂತಿಯ ಮೊಸಳೆ ಅಂತ ಇದು ಇದು ತೆಳ್ಳೆ ಮೂತಿಯ ಮೊಸಳೆ ಇದು ಇದ್ರ ಆಯಸ್ ಬಂದು 50 ವರ್ಷ ಇದು ದನದ ಮಾಂಸ ಮತ್ತು ಕೋಳಿಯನ್ನ ತಿಂತದೆ ನೀವು ನೋಡಿದ್ರಲ್ಲ ಕೊಕ್ಕರೆ ಒಳ್ಳೆ ಕೊಕ್ಕರೆ ನೀವು ನೋಡಿಲಿ ಇಲ್ಲಿರವೆಲ್ಲ ಕೊಕ್ಕರೆಗಳೇ ಇಲ್ಲಿ ಮಾತ್ರ ಸಕ್ಕರೆ ಕೂಡಾಕ್ಬಿಟ್ಟವ ನಾವು ಫೈನಲ್ ಇದು ಮಾಡ್ಕೊಬಿಟ್ಟೆ ಈಗ ಫೈನಲ್ ಆಗಿ ಮುಗಿಸ್ತಾ ಇದೀವಿ ಇನ್ನೊಂದು ಪ್ರಾಣಿ ನೋಡಿದ್ರೆ ಜಿರಾಫೆ ಒಂದು ನನ್ನ ಮೊಬೈಲ್ ಇವಾಗ ನೋಡಿದ್ರಲ್ಲ ಆಲ್ಮೋಸ್ಟ್ ಕ್ಯಾಮ್ರಾ ಈಗ ಕ್ಲಿಯರ್ ಕಾಣಿಸ್ತಿಲ್ಲ ಯಾಕೆಂದ್ರೆ ಬ್ಲರ್ ಬ್ಲರ್ ಕಾಣಿಸ್ತಿದೆ ಯಾಕೆಂದರೆ ನನ್ನ ಮೊಬೈಲ್ ಚಾರ್ಜ್ ಖಾಲಿ ಆಗಬೇಕಾಗಿದೆ ಇನ್ನೇನು ಸ್ವಿಚ್ ಆಫ್ ಆಗಾಯಿತು ಮತ್ತು ಇವಾಗ ಕೊನೆ ಹಂತದಲ್ಲಿದ್ದೀವಿ ಕೊನೆ ಹಂತದಲ್ಲಿದ್ದೀವಿ ಇವಾಗ ಇಲ್ಲಿಂದ ನಾವು ಜಿರಾಫೆ ನೋಡಿಕೊಂಡು ಫೈನಲ್ ಮಾಡ್ತೀವಿ ಯಾಕೆಂದರೆ ಆಲ್ಮೋಸ್ಟ್ ಮೊಬೈಲು ಡೆಡ್ ಅದಕ್ಕೆ ಕ್ಲಿಯರ್ ಕಾಣಿಸ್ತಿಲ್ಲ ಮುಖ ಕೆಲನು ಎಲ್ಲರೂ ಟೈರ್ಡ್ ಆಗಿದ್ದಾರೆ ಹಾಯ್ ಫ್ರೆಂಡ್ಸ್ ಎಲ್ಲ ನೋಡಿ ಒಳ್ಳೆ ಸುಸ್ತಾಗಿ ಹೋಗಿದ್ದಾರೆ ನೋಡೋಣ ಜಿರಾಫೆ ತೋರಿಸ ತನಕ ಏನಾದರು ಇರುತ್ತೆ ಚಾರ್ಜು ನೆಕ್ಸ್ಟು ಎಂಟ್ರೆನ್ಸ್ ಎಲ್ಲ ಸಿಗ್ತೀನಿ ಬನ್ನಿ ಓಕೆ ಎಲ್ಲರಿಗೂ ಇವಾಗ ಗುಡ್ ಈವ್ನಿಂಗ್ ಜೂ ಮುಗೀತು ನೋಡಾಯ್ತು ಕೊನೆಗೂ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು ಇಲ್ಲೇ ಜೂ ಎಲ್ಲ ಚಾರ್ಜ್ ಹಾಕ್ಕೊಂಡು ಇವಾಗ ಹೊರಗೆ ಹೋಗ್ತಾ ಇದ್ದೀವಿ ನೋಡಿ ಇವಾಗ ಹೊರಗೆ ಹೋಗ್ತಾ ಇದ್ದೀವಿ ವಿಡಿಯೋ ಮಾಡ್ಕೊಂಬತ್ತೀರ ಸರ್ ನಾನು ಜೂ ಮುಂದೆ ನಿಂತಿದ್ದೀವಿ ಇವಾಗ ಬರಲ್ಲ ಫ್ರಂಟ್ ಎಂಟ್ರೆನ್ಸ್ ಬರ್ತೀನಿ ಡೇ ಮತ್ತೆ ಇತ್ತು ಇವಾಗ ನೈಟ್ ಹೆಂಗೆ ಕಾಣಿಸ್ತೈತೆ ನೋಡಿ ಜೂ ಓಕೆ ನೋಡಿದ್ರಲ್ಲ ಇಷ್ಟೊತ್ತು ಜೂನ ಇವಾಗ ನಾವು ಮನೆಗೆ ಹೋಗೋ ಸಮಯ ಇಲ್ಲಿಂದ ನಮಗೆ 80 ಕಿಲೋಮೀಟ್ರ್ ಇದೆ ಪಿರಿಯಾಪಣ್ಣ ರಿಕ್ಷಾ ಬೇಕು ಹಾಗಾಗಿ ನಾವು ಇವಾಗ ಹೊರಡ್ತೀವಿ ಎಲ್ಲರಿಗೂ ಶುಭರಾತ್ರಿ ಧನ್ಯವಾದಗಳು ಸಪೋರ್ಟ್ ಮಾಡಿದ್ದಕ್ಕೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಬಾಯ್ ಮನೆಗೆ ಇವಾಗ ಮುಗಿಸ್ತಾ ಜೂನ ನೋಡಿ ಇವಾಗ ಅಷ್ಟು ಜನ ಹಿಂದೆ ಇರೋದೆಲ್ಲರೂ ಪೂರ್ತಿ ಮನೆಗೆ ಹೋಗ್ತಾರೆ ನಾವು ಪಿರಿಯಾಪಣ್ಣ ಬರಬೇಕು ನೋಡಿದ್ರಲ್ಲ ಇವತ್ತಿನ ಟ್ರಿಪ್ಪು ಹೇಗಿತ್ತು ಅಂತ ಓಕೆ ಇದೇ ಥರ ನೋಡ್ತಾ ಇರಿ ಮುಂದಿನ ನೋಡಿದಲ್ಲಿ ಸಿಗೋಣ ಆದರೆ ಯಾರು ಸಿಗೋದಿಲ್ಲ ನಾನು ಸಿಗ್ತೀನಿ ನಿಮಗೆ ಓಕೆ